ಎಡುಗಡೆಯ ಪ್ರಸಾದ ಎದುರಿಸುತ್ತೀಯೇ ನಿನ್ನ ಮಗನನ್ನು. ಚಿತ್ರದುರ್ಗದ ಮದಕರಿ ನಾಯಕರ ಶೌರ್ಯ ಪರಾಕ್ರಮಗಳ ಬಗ್ಗೆ ನಿನಗೆ ಶಂಕೆಯೇ? ಮದಿಸಿದ ಆನೆಯ ಮದವೊಡಗಿಸಿ ಮದಕರಿಗಳೆಂಬ ಖ್ಯಾತಿಯನ್ನು ತನ್ನವರಿಗಾಗಿ ಉಳಿಸಿ ಹೋದ ಚಿತ್ರನಾಯಕ ನಮ್ಮ ವಂಶದ ಮೂಲಕಾರಕ. ಶತ್ರುವಿನ ಪಾಳೆಕ್ಕೆ ನುಗ್ಗಿ ಸಾರೆ ನರಸಿಂಗನ ಪಟ್ಟದ ಕುದುರೆಯನ್ನೇ ಆರಿಸಿಕೊಂಡು ಬಂದ ಹರಿಭಯಂಕರ ಮೋಟಗೈ ತಿಮ್ಮಣ್ಣ ನಮ್ಮ ವಂಶದ ದೊಡ್ಡಣ್ಣ. ದೇವಪುರದ ಕೋಟೆಯಿಂದ ಹಿಡಿದು ಹರಪನಹಳ್ಳಿಯ ಕೋಟೆವರೆಗೂ ಆಧಿಪತ್ಯವನ್ನು ವಿಸ್ತರಿಸಿ ತೆರೆಕೆರೆಯ ದಂಡಗಳನ್ನು ಬಡಿದೋಡಿಸಿದ ಕಾದೂರುಮಲೆ ಹೆಬ್ಬುಲಿ ಕಸ್ತೂರಿ ರಂಗಪ್ಪ ನಾಯಕ ನಮ್ಮ ವಂಶದ ಮಹಾಪುರುಷ. ಸೀರೆ ಯುದ್ಧದಲ್ಲಿ ಗಂಡು ಗುಡಲಿಂದಲೇ ಸದಾ ಶತ್ರುಗಳ ಶಿರಗಳನ್ನು ಈಡಾಡಿ ಅತುರ ಪರಾಕ್ರಮವನ್ನು ಪ್ರದರ್ಶಿಸಿದ ಗಂಡು ಗುಡಲಿಯ ಸರ್ಜ ಇಮ್ಮಡಿ ಮದಕರಿಯ ಭೂಪಾಲ ಸಮರದೋಳ್ ರಣಲೋಲ. ಒಳಗೆ ಕತ್ತಿ ಇರಿಸದೆ ಸದಾ ಶತ್ರುಗಳ ರಕ್ತದಿಂದಲೇ ತನ್ನ ಕತ್ತಿಗೆ ಮಜ್ಜನ ಮಾಡಿಸುತ್ತಿದ್ದು ಸಮರ ವಿಜಯನಂತೆ ಮಿಂಚಿ ಮರೆಯಾದ ರಾಜ ಬಿಚ್ಚುಗತ್ತಿ ಬರಮಾಣ ನಾಯಕ ನಮ್ಮ ನಾಯಕ ಕುಲ ತಿಲಕ. ಅಂತ ರಣಿಕಳಿಗಳ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಈ ರಣ ಭಯಂಕರ ಕಾಮಕೇತ ಕುಲ ತಿಲಕ ಗಂಡರ ಗಂಡ ರಣ ಪ್ರಚಂಡ ಈ ಗಂಡು ಗಲಿ ಮದಕರಿ ನಾಯಕನ ಬಾಹುಬಲದ ಬಗ್ಗೆ ನಿನಗೆ ಶಂಕೆಯೇ ತಾಯಿ? ಆಪತ್ ಸಮಯದಲ್ಲಿ ಹತಾಶೆಗೊಳಿಸುತ್ತಿರುವೆಯೋ ಅಥವಾ ನಿನ್ನೀ ಮಗನನ್ನು ಕೆಣಕಿ ಪರೀಕ್ಷೆ ಕೊಡುತ್ತಿರುವೆಯೋ? ಹೇಳು ತಾಯಿ, ಹೇಳು. ಇದು ಚಿತ್ರದುರ್ಗದ ಮಾನ ಅಪಮಾನದ ಪ್ರಶ್ನೆ. ಇಂದು ಚಿನ್ಮುಲ್ಲಾದ್ರಿಗೆ ಬಂದೊದಗಿರುವ ಕೇಡನ್ನು ಬೇರು ಸಮೇತ ಕಿತ್ತೊಗೆಯುವುದರಲ್ಲಿ ಈ ನಾಯಕನ ತಲೆ ಹೋದರೂ ಸರಿ, ತಲೆ ಬಾಗುವನಲ್ಲ ತಾಯಿ. ಇದು ಏಕನಾಥೇಶ್ವರಿಯ ಮೇಲಾಣೆ. ನಮ್ಮ ಕನ್ನಡ ತಾಯಿಯನ್ನು ಮುತ್ತಿ ಕಾಡುತ್ತಿರುವ ಶತ್ರುಗಳನ್ನು ಕರುನಾಡದಿಂದ ಆಚೆಗೆ ಅರೆಕ್ಷಣದಲ್ಲಿ ಬಡಿದೊಡಿಸುತ್ತೇನೆ. ಇದು ಸಂಪಿಗೆ ಸಿದ್ದೇಶ್ವರನ ಮೇಲಾಣೆ. ನವದುರ್ಗೆಯರ ಆರೈಕೆ ಮುರುಗೇಶನ ದಯೆ ಇರುವ ತನಕ ಈ ಗಂಡು ಗಲಿ ಮದಕರಿ ನಾಯಕ ಯಾರಿಗೂ ಅಂಜುವವನೂ ಅಲ್ಲ, ತಲೆ ಬಾಗುವವನಲ್ಲ. ತಲೆ ಹೋದರೂ ಸರಿಯೇ, ದುರ್ಗದ ಒಂದೊಂದು ನೆಲವನ್ನು ಶತ್ರುಗೆ ಒಪ್ಪಿಸುವವನೂ ಅಲ್ಲ. ನನ್ನ ಈ ನೆಲ ಜಲ ಭಾಷೆ ಧರ್ಮದ ಉಳಿವಿಗಾಗಿ ನನ್ನ ಕೊನೆ ಉಸಿರಿರುವ ತನಕ ಹೋರಾಡುತ್ತೇನೆ ತಾಯಿ, ಹೋರಾಡುತ್ತೇನೆ. ಕನ್ನಡಾಂಬೆಯ ಮೇಲಾಣೆ. ಈ ಏಕನಾಥ ಖಡ್ಡದಿಂದ ಶತ್ರುಗಳ ಶಿರಗಳನ್ನು ಈಡಾಡಿ ನಿನ್ನ ಅಡಿಗಾವಲಲ್ಲಿ ತಂದು ಸಮಪ್ರಸಿದ್ಧತೆ ಹೋದಲ್ಲಿ ಈ ಮೀಸೆಯನ್ನು ಕುರಿಚೆ ಹುಲ್ಲೆಂದು ತಿಳಿಯ ಉಚ್ಚಂಗಿ. ಬರುತ್ತೇನೆ, ವಿಜಯಮಾಲೆಯೊಂದಿಗೆ ಬರುತ್ತೇನೆ. ಜೈ ಏಕನಾಥೇಶ್ವರಿ, ಜೈ ಮುರುಗೇಶ.